ಹಲೋ ನಮಸ್ತೆ. ಬಿಸಿ ಬಿಸಿ ಚಟ್ಪಟ್ ಅಂತ ಸ್ನ್ಯಾಕ್ಸ್ ಅಂದರೆ ಅದು ಚಕ್ಲಿನೇ ಕಣ್ರಿ. ರೆಸಿಪಿ ಏನಂತೀರಾ? ಸಿಂಪಲ್. ಒಂದು ಬೌಲಲ್ಲಿ 3 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ಕಡಲೆ ಹಿಟ್ಟು, 1 ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕ ಉಪ್ಪು, 1 ಸ್ಪೂನ್ ಬೆಣ್ಣೆ ಹಾಕಿ ಚಪ ಅಂತ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋ ಥರ ಕಲಿಸ್ಕೊಳ್ಳಿ. ಚಕ್ಲಿ ಒತ್ತೋ ಮಿಷಿನಲ್ಲಿ ಹಾಕಿ ಸುಯ್ ಅಂತ ಗುಂಡೋಗಿ ಸುತ್ಕೊಬಿಡ್ರಿ. ಆಮೇಲೆ ಅಷ್ಟೇ ರೀ, ಬಿಸಿ ಬಿಸಿ ಎಣ್ಣೆಗೆ ಹಾಕಿ ಒಂದು 5 ನಿಮಿಷ ಆದಮೇಲೆ ಸ್ಟ್ರೈನ್ ಮಾಡಿಕೊಂಡು ಕುರುಮ್ ಅಂತ ಕಾಫಿಯೋ ಟೀ ಜೊತೆಗೆ ತಿನ್ನಿರಿ. ಸೂಪರ್ ಕಣ್ರಿ, ಮಳೆಗಾಲದಲ್ಲಿ ಸೂಪರ್ ಸ್ನ್ಯಾಕ್ ಅಲ್ವಾ?